ನಾವು ಪಕ್ಷಿ ವೀಕ್ಷಣೆ ಯಾಕೆ ಮಾಡಬೇಕು ಅಂತಂದ್ರೆ ನಮ್ಮ ಮನೆಯೊಳಗಿನ ಟ್ರೆಸರಿ ಒಳಗೆ ಏನೇನು ಐತಿ ಬಂಡವಾಳ ಅನ್ನೋದು ನಮಗೆ ಗೊತ್ತಿರ್ಬೇಕಾಕೈತಿಲ್ಲ ರೀ. ಹಂಗೆ ನಿಸರ್ಗದ ಟ್ರೆಸರಿ ಒಳಗೆ ಯಾವ್ಯಾವ ಹಕ್ಕಿಗಳದಾವು, ನಿಸರ್ಗದೊಳಗೆ ಏನೇನು ಸಂಪತ್ತು ಐತಿ ಅನ್ನೋದು ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕು. ನಾವು ಕೆಲವು ಸಾರಿ ಏನು ಮಾಡ್ತೀವಿ, ಎತ್ತೆತ್ತರ ಖರ್ಚು ಮಾಡಿ ಸಂಪತ್ತನ್ನು ಹಾಳು ಮಾಡುವ ಲಕ್ಷಣಗಳು ನಮ್ಮಲ್ಲಿ ಇರ್ತಾವಲ್ಲ, ಅದೇ ರೀತಿ ನಮ್ಮ ನಿಸರ್ಗದ ಸಂಪತ್ತನ್ನು ಸಹಿತ ನಾವು ನಾಶ ಮಾಡ್ತಿರ್ತೀವಿ ಗೊತ್ತಿಲ್ಲ. ಯಾಕಂದರೆ ಈಗಾಗಲೇ ನಾವು ಕೆಲವು ಹಕ್ಕಿಗಳನ್ನು ಕಳ್ಕೊಂಡ್ಬಿಟ್ಟಿವಿ. ನಾವು ಡೋಡೋ ಅದ್ರ ಮಹತ್ವ ಈಗಿಲ್ಲ ನಮ್ಗೆ. ಈಗ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅಂತ ಕರಿತೀವಿ ನೋಡ್ರಿ ನಾವು. ಅಂಥ ಪಕ್ಷಿಗಳ ನೋಡೋಕ್ಕೆ ಸಿಗೋದಿಲ್ಲ ನಮಗೆ. ಈಗ ಇಡೀ ದೇಶದೊಳಗನೆ ಒಂದು 60 ಅದಾವಂತ, ಸಾವಿರಾರು ಸಂಖ್ಯೆ ಒಳಗೆ ಬರ್ತಿದ್ದು ರೀ. ಅವು ಹೋಗಿಬಿಟ್ಟು ಈಗ ಅವು. ಅದೇ ರೀತಿ ನಮ್ಗೆ ಕೆಲವು ಹಕ್ಕಿಗಳು ನಮಗೆ ಕಳ್ಕೊಂಡ್ಬಿಟ್ಟಿವಲ್ಲ ರೀ. ಅದನ್ನು ಮೊದಲನ್ನ ನಾವು ನೋಡ್ಕೊಂಡಿದ್ದೀವಿ ಅಂತಂದ್ರೆ ಅವನ್ನ ಉಳಿಸ್ಕೊಳಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿ ನಾವು ಉಳಿಸ್ಕೋಬೋದಾಗಿತ್ತು. ಅವನು ಕೆಲವು ಎಕ್ಸ್ಟಿಂಕ್ಟ್ ಆದವು ಅಂತಂದ್ರೆ ಹೊಳ್ಳಿ ನಮಗೆ ಸಿಗೋದನ್ನ ಇಲ್ಲ ನಮಗೆ. ಅದಕ್ಕೆ ನಮ್ಮ ಸುತ್ತಮುತ್ತಲು ಯಾವ್ಯಾವ ಹಕ್ಕಿಗಳದಾವು ಅದನ್ನು ನಾವು ರಕ್ಷಣೆ ಮಾಡ್ಕೋಬೇಕು ಅಂತ ಇದ್ರೆ ನಾವು ಪಕ್ಷಿ ವೀಕ್ಷಣೆ ಮಾಡ್ಬೇಕು ರೀ. ಯಾಕಂದ್ರೆ ಪಕ್ಷಿ ವೀಕ್ಷಕರಿದ್ದವರು ಬರೀ ಪಕ್ಷಿ ವೀಕ್ಷಕರಾಗಿ ಅಷ್ಟೇ ಉಳಿದಿಲ್ರಿ ಅವರು. ಅದನ್ನು ಉಳಿಸುವಂಥ ಒಂದು ದೊಡ್ಡ ಪ್ರಯತ್ನವನ್ನು ಮಾಡ್ಬೇಕಾಕೈತೆ ಅವರು. ಉಳಿಸುವಂಥದ್ದು ಪಕ್ಷಿಗಳನ್ನು ಉಳಿಸುವಂಥ ಜವಾಬ್ದಾರಿ ಯಾರಿಗೆ ಬರ್ತೈತಿ ಅಥವಾ ಯಾರಿಗೆ ಗೊತ್ತಾಕತಿ ಅಂತಂದ್ರೆ ಪಕ್ಷಿ ವೀಕ್ಷಣೆ ಮಾಡೋರಿಗೆ ಅಷ್ಟೇ. ಅದಕ್ಕೆ ಪಕ್ಷಿ ವೀಕ್ಷಕ ಇದ್ದವ ಪಕ್ಷಿ ವೀಕ್ಷಕ ಅಷ್ಟೇ ಉಳಿಲ್ದನ ಪಕ್ಷಿಯನ್ನು ರಕ್ಷಣೆ ಮಾಡುವಂಥ ಒಂದು ಜವಾಬ್ದಾರಿನೂ ತೊಗೋತಾನೆ. ಅದಕ್ಕೆ ಈ ಪಕ್ಷಿ ವೀಕ್ಷಣೆಯನ್ನು ಮಾಡೋದು ಭಾಳ ಮಹತ್ವದ್ದು. ವಿಶೇಷವಾಗಿ ಮಕ್ಕಳು ಅವ್ರಿಗೆ ಈಗ ನೋಡಿರಿ, ನಮ್ಮ ಅರ್ಬನ್ ಏರಿಯಾದೊಳಗೆ ಗುಬ್ಬಿಗಳಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಯ್ತು ಅಂತಂದ್ರೆ ಆ ಗುಬ್ಬಿಗಳನ್ನು ಉಳ್ಸೋಕೆ ಅವ್ರು ಪ್ರಯತ್ನ ಮಾಡ್ತಾರೆ. ಈ ಕಾಯಿಗಳು ಅವು ಎಷ್ಟು ಮಹತ್ವ ಐತೆ ಅನ್ನೋದು ಕಲ್ಪನೆ ಇಲ್ಲ ನಮ್ಗೆ. ಕಾಗೆಗಳು ಯಾಕೆ ಮಹತ್ವ ಅಂತಂದ್ರೆ ಈ ಕಾಗೆಗಳು ಇಲ್ಲ ಅಂತಂದ್ರೆ ಕೋಗಿಲ್ಗಳು ಉಳಿದಿಲ್ಲ ರೀ. ಯಾಕಂದ್ರೆ ಮುಖ್ಯವಾಗಿ ಕೋಗಿಲ್ಗಳ ಮರಿಗಳನ್ನು ಜೋಪಾನ ಮಾಡುವ ಕಾಗೆಗಳನ್ನು. ಈ ಕಾಗೆಗಳಿಲ್ಲ ಅಂತಂದ್ರೆ ಕೋಗಿಲ್ಗಳು ಸಿಗೋದಿಲ್ಲ ನಮಗೆ. ಅದಕ್ಕೆ ಕಾಗೆ ಉಳಿಸ್ಕೋಬೇಕಾಗಿತ್ತು ನಾವು. ಯಾಕೆ ಕೋಗಿಲು ಉಳಿಬೇಕಾಗಿತ್ತು ಅಂದ್ರೆ ಕಾಗೆ ಉಳಿಬೇಕು ನಮಗೆ. ಹಿಂಗೆ ಏನೋ ಒಂದು ಸಂಬಂಧ ಈ ಇದರೊಳಗೆ ಪರಿಸರದೊಳಗೆ ಇರ್ತೈತಲ್ಲ, ಅದನ್ನು ಅರ್ಥ ಮಾಡ್ಕೊಂಡಿವು ಅಂತಂದ್ರೆ ಅವನ್ನ ಉಳಿಸಿ ನಾವು ಜೋಪಾನ ಮಾಡ್ಕೋಬೋದು ರೀ. ಅವ್ನು ಮುಂದಿನ ಜನಾಂಗಕ್ಕೆ ಅವನ್ನ ಕಳಿಸ್ಕೊಡ್ಬೇಕು ನಾವು. ಉತ್ತರ ಪ್ರದೇಶದೊಳಗೆ ನಾರ್ದರ್ನ್ ಹೆಮಿಸ್ಫಿಯರ್ ಅಂತ ಕೇಳ್ತೀವಲ್ಲ ರೀ, ಉತ್ತರದ ಗೋಲಾರ್ಧ, ಅಲ್ಲಿ ಭಾಳ ಹಿಮ ಇದ್ದದ್ರಿಂದ ಚಳಿಗಾಲಕ್ಕೆ ಆ ಹಿಮದ ಕಾರಣದಿಂದ ಅವಕ್ಕೆ ಆಹಾರ ಸಿಗೋದಿಲ್ಲ ರೀ. ಅಲ್ಲಿ ಎಲ್ಲ ಕಡೆ ಹಿಮ ಆಚ್ಛಾದಿತ ಆಗಿರ್ತೈತಿ. ಆಹಾರ ಸಿಗೋದಿಲ್ಲ ಅಂತಂದ್ರೆ ಆಹಾರ ವೀಕ್ಷಣೆ ಮಾಡ್ಕೊತಾವು ಈ ಉಷ್ಣವಲಯ, ನಮ್ಮ ಟ್ರಾಫಿಕ್ಸ್ ಅಂತ ಕರಿತೀವಿ ನೋಡ್ರಿ ನಾವು, ಆ ಉಷ್ಣವಲಯಕ್ಕೆ ಬಂದುಬಿಡ್ತಾರೋ. ಯಾಕಂದ್ರೆ ಉಷ್ಣವಲಯದೊಳಗೆ ಸಾಕಷ್ಟು ಆಹಾರ ಪೂರೈಕೆ ಇರ್ತೈತೆ ಅವಕ್ಕೆ. ಈಗ ಬಹಳಷ್ಟು ಹಕ್ಕಿಗಳು ಬರ್ತಾವೆ. ಈಗ ನಾವು ಕಬ್ಬಕ್ಕಿ ಅಂತ ಕರಿತೀವಿ ನೋಡ್ರಿ, ಅವು ಅರೇಬಿಯಾ ದಾಟಿ ಆ ಕಡೆ ಚಳಿ ಪ್ರದೇಶದಿಂದ ಬರ್ತಾವೆ. ಇಲ್ಲಿ ಜೋಳ ಇರ್ತೈತೆ ರೀ ಅವಾಗ. ಆ ಜೋಳವನ್ನೆಲ್ಲ ತಿಂದು ಮತ್ತೆ ಹಾರಿ ಹೋಕ್ಕವು. ಯಾವಾಗಿಂದ ಇದು ಜೋಳ ಬೆಳೆಯೋದು ನಾವು ಇತ್ತಿತ್ತಲಾಗಿ ಶುರು ಮಾಡಿರ್ಬೋದು ನಾವು. ಆದ್ರೆ ಮಿಲಿಯನ್ ವರ್ಷದಿಂದ ಜೋಳ ಇಲ್ಲಿ ಇತ್ತು. ಆ ಸೀಸನ್ ಒಳಗೆ ಜೋಳ ಬರ್ತಿತ್ತು. ಆ ಹಕ್ಕಿಗಳು ಆ ಜೋಳಕ್ಕೆ ಬರತ್ತಿದ್ದು ನಾವು ಮಿಲಿಯನ್ ವರ್ಷದಿಂದರೆ. ಈಗ ನಾವು ಒಕ್ಕಲ್ತನ ಕಲಿತು 10,000 ವರ್ಷ ಆಗಿರ್ಬೋದು, ಅದಕ್ಕಿಂತ ಮೊದಲಿಂದ ಬರಕತ್ತಾವು. ಅದೇ ರೀತಿ ಈಗ ಬಾರ್ಹೆಡೆಡ್ ಗೀಸ್ ಬರ್ತಾವ್ರಿ ನಮ್ಮಲ್ಲಿ. ಅವು ಮಂಗೋಲಿಯಾದಿಂದ ಬರ್ತಾವೆ. ಬಹಳ ಚಳಿ ಪ್ರದೇಶ ಅದ. ಅಲ್ಲಿ ಆಹಾರ ಸಿಗಲಿಲ್ಲ ಅನ್ನೋತ್ಲೇ ನಮ್ಮಲ್ಲಿ ಬಂದಿರ್ತಾವೆ. ಇಲ್ಲೇ ನಮ್ಮ ಮಾಗಡಿಗೆ ಬಹಳಷ್ಟು ಬಂದಿರ್ತಾವ್ರಿ. ಅವು 15,000-16 ಸಾವಿರ ಹಕ್ಕಿಗಳನ್ನು ನಾವು ನೋಡಿದವ್ರಿ ಅಲ್ಲಿ ಮಾಗಡಿಗೆ, ಸಣ್ಣ ಕೆರೆಯೊಳಗೆ. ಅವು ಯಾಕೆ ಬರ್ತಾವೆ ಅಂತಂದ್ರೆ ಅಲ್ಲಿ ಆಹಾರ ಇಲ್ಲ ಅಂತನ್ನೋತ್ಲೇ ಇಲ್ಲಿ ನಮ್ಮಲ್ಲಿ ಆಹಾರ ಹುಡ್ಕೊಂತ ಬರ್ತಾವ್ರಿ. ಅವಕ್ರ ಮುಖ್ಯ ಆಹಾರ ಈ ಸಸ್ಯಾಹಾರಿಗಳು. ಈ ಕಡ್ಲಿ ಅಂದರೆ ಚಳಿಗಾಲದೊಳಗೆ ನಾವು ಬೆಳೆಯುವಂಥ ಕಡ್ಲಿ ಮತ್ತು ಉಳಿದ ಧಾನ್ಯಗಳನ್ನು ತಿನ್ನಕ್ಕೆ ಬರ್ತಾರೋ. ಅವು ಬಂದು ತಮ್ಮ ಚಳಿಗಾಲವನ್ನು ಮುಗಿಸಿ ಮತ್ತೆ ಹಾರಿ ಹೋಗಿಬಿಡ್ತಾವೆ. ಅಲ್ಲಿ ಹೋಗ್ಬಿಡ್ದ ಅಲ್ಲಿ ಅವಕ್ಕೆ ಆಹಾರ ಸಿಗ್ತಿರ್ತೈತೆ ರೀ. ಅದಕ್ಕೆ ಆಹಾರದ ಅನ್ವೇಷಣೆ ಮಾಡ್ಕೊತ ಎಲ್ಲ ಕಡೆ ಬಂದಿರ್ತಾವಲ್ಲ, ಅದು ಭಾಳ ಮಹತ್ವ ಇರ್ತೈತಿ. ನಮ್ಮ ಡೆಮಾಸಿಲ್ ಕ್ರೇನ್ ಅಂತ ಕರಿತೀವ್ರಿ ನಾವು, ಕೊರಕೊಂಚಿ. ಆ ಡೆಮಾಸಿಲ್ ಕ್ರೇನು ಬಹಳಷ್ಟು ಬರ್ತಿದ್ವು ರೀ. ಅವು ಇಲ್ಲಿ ಎಣ್ಣೆ ಕಾಳುಗಳನ್ನು ತಿಂತವ್ರು. ಮುಖ್ಯವಾಗಿ ಈ ಕುಸುಬಿ, ಅಗಸಿ ಅಂಥ ಎಣ್ಣೆ ಕಾಳುಗಳನ್ನು ತಿಂದು ಮತ್ತೆ ಹಾರಿ ಹೋಕ್ಕವ್ರು. ಆ ಚಳಿಗಾಲದೊಳಗನೆ ಎಣ್ಣೆ ಕಾಳುಗಳನ್ನು ನಾವು ಬೆಳಿತೇವೆ. ನಾವು ಈಗ ಬೆಳೆಯಕತ್ತೇವೆ, ಆದ್ರೆ ಮೊದಲಿಂದ ಅವು ಇರ್ತಿತ್ತು ಇಲ್ಲಿ ಆ ಚಳಿಗಾಲದೊಳಗೆ. ಅದಕ್ಕೆ ಅವು ಬರ್ತಿದ್ದು. ಆದರೆ ಈಗ ನಾವು ಕ್ರಾಪ್ ಪ್ಯಾಟರ್ನ್ ಎಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟೇವೆ ನೋಡ್ರಿ ನಾವು. ಎಲ್ಲ ಕಡೆ ನಮ್ಗೆ ಈಗ ಕಬ್ಬು, ಸೋಯಾ, ಗೊಂಜಾಳ ಬೆಳೆಯಕತ್ತಾಗಿಂದ ಎಣ್ಣೆ ಕಾಳುಗಳನ್ನು ಬೆಳೆದು ಕಡಿಮೆ ಮಾಡೀವಿ ನಾವು. ಅದಕ್ಕೆ ಆ ಹಕ್ಕಿಗಳು ಬರೋದು ಕಡಿಮೆ ಇದೆ ನೋಡ್ರಿ. ಅದನ್ನೆಲ್ಲ ನಾವು ಅಭ್ಯಾಸ ಮಾಡ್ಬೇಕಾಕೈತಿ. ಈ ಚಳಿಗಾಲ ಕಳ್ಯಾಕೆ ಅಷ್ಟೇ ಬರ್ತಾವೆ. ಅದಕ್ಕೆ ಅವು ನಮ್ಮ ದೇಶದ ಹಕ್ಕಿಗಳಲ್ರಿ ಅವು. ಯಾಕಂದ್ರೆ ಇಲ್ಲಿ ಬ್ರೀಡ್ ಮಾಡೋದಿಲ್ಲ ರೀ ಅವು. ಈ ಮೈಗ್ರೇಟರಿ ಬರ್ಡ್ಸ್ ಅದಲ್ಲ, ಅವು ನಮ್ಮಲ್ಲಿ ಬ್ರೀಡ್ ಮಾಡೋದಿಲ್ಲ ರೀ. ಮತ್ತು ತಮ್ಮ ಪ್ರದೇಶಕ್ಕೆ ಹೋಗಿ ಅಲ್ಲಿ ಬ್ರೀಡ್ ಮಾಡ್ತಾರೆ. ಕೃಷಿಗೂ ಪಕ್ಷಿಗಳಿಗೂ ಸಂಬಂಧ ಕೃಷಿಗೆ ಪಕ್ಷಿಗಳಿಗೆ ಅತ್ಯಂತ ನಿಕಟವಾದಂಥ ಸಂಬಂಧ ರೀ. ಈಗ ಗುಬ್ಬಿಗಳನ್ನು ತೊಗೋಬೋದು ನಾವು.
ಆ ಗುಬ್ಬಿಗಳು ಏನು ಮಾಡ್ತಾವಂದ್ರೆ ಆಹಾರ ನಮ್ಮ ಧಾನ್ಯದೊಳಗಿನ ಸ್ವಲ್ಪ ಭಾಗ ತಿಂತಿರ್ಬೋದು ಅವು. ಅದ್ರ ಮುಖ್ಯವಾದಂಥ ಕೆಲಸ ಏನು ಅಂತಂದ್ರೆ ಕೀಟ ನಿಯಂತ್ರಣ ಮಾಡ್ತಾವ್ರು. ಆ ಕೀಟ ನಿಯಂತ್ರಣ ನಮ್ಗೆ ಆಗ್ಬೇಕಾಗಿತ್ತಂದ್ರೆ ಗುಬ್ಬಿಗಳು ಬೇಕ್ರಿ. ಆ ಕೀಟ ನಿಯಂತ್ರಣ ಆಗ್ಬೇಕಾಗಿತ್ತಂದ್ರೆ ಮೈನಾಗಳು ಬೇಕ್ರಿ. ಆ ಕೀಟ ನಿಯಂತ್ರಣ ಆಗ್ಬೇಕಂತಿದ್ರೆ ಈ ಬೆಳ್ಳಕ್ಕೆ ಅದಾವೆ ನೋಡ್ರಿ, ಕ್ಯಾಟ್ಲಿ ಈಗ್ರೆಟ್ ಅಂತ ಕರಿತೀವಿ ನಾವು. ಆ ಕ್ಯಾಟ್ಲಿ ಈಗ್ರೆಟ್ ಬೇಕ್ರಿ. ನೀವು ನೇಗ್ಲ ಹೊಡ್ಯಕ್ಕೆ ಚಲೋ ಮಾಡಿರಿ, ಎಲ್ಲ ಅಂತ ಬಂದುಬಿಡ್ತಾವೆ. ನೀರು ಒಂದು ಸ್ವಲ್ಪ ಹಾಕ್ರಿ, ಕ್ಯಾಟ್ಲಿ ಈಗ್ರೆಟ್ ಬರ್ತಾವೆ, ಮೈನಾ ಬರ್ತಾವೆ, ಗುಬ್ಬಿಗಳು ಬರ್ತಾವೆ, ಮುಂದೆ ನಮ್ಮ ಬುಲ್ಬುಲ್ ಬರ್ತಾವೆ, ಎಲ್ಲ ಹಕ್ಕಿಗಳು ಬರ್ತಾವೆ. ಹಕ್ಕಿಗಳ ಮುಖ್ಯ ಆಹಾರ ಕೀಟಗಳು. ಆ ಕೀಟ ನಿಯಂತ್ರಣ ಆದದ್ದನ್ನ ಹಕ್ಕಿಗಳಂದರಿ. ಈಗಾಗಲೇ ಕೃಷ್ಣಕುಮಾರ್ ಹೇಳಿದಂಗೆ ಚೀನಾದೊಳಗಿನ ದೊಡ್ಡ ಬರಗಾಲಕ್ಕೆ ಕಾರಣ ಏನು ಅಂತಂದ್ರೆ ಅಲ್ಲಿ ಗುಬ್ಬಿಗಳನ್ನು ಕೊಂದು ಹಾಕಿದ್ರಿಂದ ರೀ. ಆ ಗುಬ್ಬಿಗಳನ್ನು ಕೊಂದು ಹಾಕಿದ್ಮೇಲೆ ಮತ್ತೇನು ಮಾಡ್ಬೇಕಾದ್ರೆ ಅವರು ಇಂಡಿಯಾದಿಂದ ಮತ್ತು ಬೇರೆ ಬೇರೆ ದೇಶದಿಂದ ಗುಬ್ಬಿಗಳನ್ನು ತರಿಸ್ಕೊಳ್ಳೋ ಪ್ರಸಂಗ ಬಂತು. ವಿಮಾನದಾಗ ನಾವು ಗುಬ್ಬಿಗಳನ್ನು ಓದಲ್ಲಿ ಕೊಡೋ ಪ್ರಸಂಗ ಬಂತು ರೀ. ಯಾಕೆ ಗುಬ್ಬಿಗಳ ಮಹತ್ವವಾಗಿ ಗೊತ್ತಾಗ್ತ ಅವ್ರಿಗೆ ಬರಗಾಲ ಎದುರಿಸಿದಾಗಿಂದ. ಆ ಬರಗಾಲಕ್ಕೆ ಮುಖ್ಯ ಕಾರಣ ಅಂದರೆ ಗುಬ್ಬಿಗಳನ್ನು ನಾಶ ಮಾಡಿದ್ದು. ಅದಕ್ಕೆ ಗುಬ್ಬಿಗಳು ಅದಾವು ಅಂತಂದ್ರೆ ಕೀಟ ನಿಯಂತ್ರಣ ಆಗೈತೆ ಅಂದಂಗೆ ರೀ. ನಿಮ್ಮ ಹೊಲ್ದಾಗ ಬೆಳ್ಳಕ್ಕೆ ಬರಾಕತ್ತಾವು ಅಂತ ನಿಮ್ಮ ಹೊಲ್ದಾಗ ಕೀಟಗಳದಾವ ಅಂದಂಗೆ ರೀ. ನಿಮ್ಮ ಹೊಲ್ದಾಗ ಈ ಗುಬ್ಬಿಗಳು ಬರತ್ತಾವ ಅಂದ್ರೆ ನೀವು ಧಾನ್ಯ ಬೆಳೆದಿರಿ, ಧಾನ್ಯದ ಹಿಮ್ಮಲೆ ಆ ಕೀಟಗಳನ್ನು ಅದಾವ ಅಂತಂದಂಗೆ ರೀ. ಮತ್ತು ನಿಮ್ಮಲ್ಲಿ ಸಾವಯವ ಐತೆ ಅಂದಂಗೆ ರೀ. ಈ ಹಕ್ಕಿಗಳು ನಿಮ್ಮ ಹೊಲಕ್ಕೆ ಬಂದು ಅಂತಂದ್ರೆ ನೀವು ಸಾವಯವ ಕೃಷಿ ಮಾಡತ್ತೀರಿ ಅಂದಂಗೆ. ಎಲ್ಲ ಕೆಮಿಕಲ್ಸ್ ಹೊಡೆದು ಏನು ಮಾಡಕತ್ತಾರೋ ಅಂತಂದ್ರೆ ಕೀಟಗಳ ನಾಶ ಆದ್ರಿಂದ ಆ ಕೀಟಗಳ ಇಲ್ಲ ಅಂತಂತಲೇ ಅಲ್ಲಿ ಹಕ್ಕಿಗಳು ಬರಾಕತ್ತಿಲ್ಲ ರೀ ನಮ್ಮಲ್ಲಿ. ಅದಕ್ಕೆ ನಾವು ಹಕ್ಕಿಗಳನ್ನು ಆಕರ್ಷಣೆ ಮಾಡ್ಬೇಕ್ರಿ ಕೀಟಗಳನ್ನು ತಿನ್ನಾಕ. ಅದಕ್ಕೆ ನಾವು ಕೀಟನಾಶಕಗಳನ್ನು ಹೊಡಿದ ಅವಶ್ಯನೇ ಇಲ್ಲ ರೀ. ಮೊದಲು ಎಲ್ಲಿ ಕೀಟನಾಶಕಗಳನ್ನು ಹೊಡಿತಿದ್ರಿ? 50-60 ವರ್ಷದ ಹಿಂದೆ ಕೀಟನಾಶಕಗಳು ಉಪಯೋಗ ಮಾಡಿಲ್ಲ ನಾವು. ಆವಾಗ ಮತ್ತು ಅವಾಗ ಇಷ್ಟು ಕೀಟಗಳ ತೊಂದರೆ ಇದ್ರಿಕಿಲ್ಲ ನಮಗೆ ಅವಾಗ. ಯಾಕಂದ್ರೆ ಹಕ್ಕಿಗಳ ನಿಯಂತ್ರಣ ಮಾಡ್ತಿದ್ದು. ಈಗ ಮನುಷ್ಯ ತನ್ನ ಕೈಯೊಳಗೆ ತೊಗೊಂಡು ಕೀಟನಾಶಕ ಹೊಡ್ಯಾಕೆ. ಅದಕ್ಕೆ ಅದು ದುಷ್ಪರಿಣಾಮ ಏನಾಗೈತಿ ಅಂತಂದ್ರೆ ಹಕ್ಕಿಗಳ ಮೇಲೆ ಆಗೈತೆ ರೀ. ಭಾಳಷ್ಟು ನವಿಲುಗಳು ಈ ಫುಡ್ ಪಾಯ್ಸನ್ ಅಂತ ಕರಿತೇವಲ್ರಿ ನಾವು. ಕೀಟನಾಶಕಗಳನ್ನು ಹೊಡೆದಾಗ ಬಿದ್ದು ಅವ್ನು ತಿಂದಿರ್ತಾವ್ರು ಗೊತ್ತಿಲ್ಲ ಅವು ಮುಗ್ಧವಾಗಿ. ಯಾಕಂದ್ರೆ ಮನುಷ್ಯ ವಿಷ ಹೊಡ್ಯಾತ ನಮ್ಗೆ ಗೊತ್ತನೇ ಇಲ್ಲ ಅವಕ್ಕಿನ್ನ. ತಿಂತಾವು ಬಿದ್ದು ಒದ್ದಾಡಕ್ಕೆ ಚಾಲು ಮಾಡ್ತಾವೆ. ಮತ್ತು ಅವನ್ನ ಜೋಪಾನ ಮಾಡೋಕೆ ಹೆಂಗೆ ಶಕ್ಯತೆ ಹೇಳ್ರಿ, ಭಾಳ ಕಷ್ಟ ಐತದ. ಅದಕ್ಕೆ ಕೀಟ ನಾಶಕಗಳನ್ನು ಹೊಡಿಲ್ದನ ಹಕ್ಕಿಗಳನ್ನು ನಾವು ಸ್ವತಂತ್ರವಾಗಿ ಬಿಟ್ಟಿವು ಅಂತಂದ್ರೆ ನಮ್ಮ ಇದು ಏನೋ ಕೀಟಗಳ ನಿಯಂತ್ರಣ ಆಗೇ ಯಾಕವ್ರೆ. ಪೆಸ್ಟಿಸೈಡ್ ಅವಶ್ಯನೇ ಇಲ್ಲ ನಮ್ಮ ದೇಶಕ್ಕೆ. ಸರ್, ನಗರ ಪ್ರದೇಶದ ಹಕ್ಕಿಗಳಿದೆ, ಆಮೇಲೆ ಹಳ್ಳಿಗಾಡಿನ ಪ್ರದೇಶ ಹಕ್ಕಿಗಳಿದ್ರು, ವ್ಯತ್ಯಾಸಗಳೇನು? ಈ ನಗರ ಪ್ರದೇಶಕ್ಕೆ ಕೆಲವು ಹಕ್ಕಿಗಳು ಹೊಂದ್ಕೊಂಡು ಬಿಟ್ಟಿದಾವ್ರಿ. ಈಗ ಈ ಬಾರ್ ನೌಲ್ ಅಂತ ಕರಿತೀವಲ್ರಿ ನಾವು. ಬಾರ್ ನೌಲ್ ಈ ಪಾರಿವಾಳ ಇಂಥವು ಏನು ಮಾಡ್ತಾವ ಅಂದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ನೊಳಗೆ ಹೊಂದ್ಕೊಂಡು ಬಿಟ್ಟಿದವ್ರು. ಈಗ ಕರ್ನಾಟಕ ಕಾಲೇಜಿಗೂ ಹೋಗ್ಬೋದು ಅಥವಾ ಯಾವುದೇ ಒಂದು ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಹೋದೆವು ಅಂತಂದ್ರೆ ಅಲ್ಲಿ ಬಹಳಷ್ಟು ಪಾರಿವಾಳ ಸಿಗ್ತಾವ್ರಿ. ಆ ಪಾರಿವಾಳ ಎಲ್ಲಿ ಗೂಡು ಮಾಡಿರ್ತಾವಲ್ರಿ, ಆ ಗೂಡಿನ ಹಂತಕ್ಕನ ನಮ್ಗೆ ಬಾರ್ ನೌಲ್ ಗೂಡು ಸಿಗ್ತಾವ್ರಿ. ಹೆಂಗೈತಿ ಅಂದ್ರೆ ಈ ಪಾರಿವಾಳ ಡಯರ್ನಲ್ರಿ, ಮುಂಜಾನೆ ಎದ್ದು ಹೋಗಿ ಸಂಜೆ ಕಡೆ ಹೊಳ್ಳಿ ಬರ್ತೈತ್ರಿ. ಅದು ಅದ್ರ ಬಾಜುಕನ ಇವು ಗೂಬೆ ಗೂಡು ಇರ್ತೈತೆ ರೀ, ಬಾರ್ ನೌಲ್ ಗೂಡು. ಅದು ಇಲ್ಲಿ ಪಾರಿವಾಳ ಈ ಕಡೆ ಬಂತು ಅಂದ್ರೆ ಅದು ರಾತ್ರಿ ಹೋಗಿಬಿಡ್ತೈತೆ ರೀ. ಅದು ನಾಕ್ಟರ್ನಲ್ ರೀ, ನಿಶಾಚರಿ. ಅದು ಈ ಕಡೆ ಇದು ಬರ್ತೈತಿ, ಅದು ಹೋಗ್ತೈತಿ. ಅದು ಬೆಳಗ್ಗೆ ಅದು ಬರ್ಗೊಡ್ದನ ಇವು ಹಾರಿ ಹೋಗಿಬಿಡ್ತಾವ್ರಿ. ಒಂದು ಬಾಜುನೇ ಇರ್ತಾವ್ರಿ ಅವು. ಅದ್ರ ಆಹಾರ ಬೇರೆ, ಇದ್ರ ಆಹಾರ ಬೇರೆ. ಅಷ್ಟು ಕೋ ಎಕ್ಸಿಸ್ಟೆನ್ಸ್ ಕಲ್ಕೊಂಡ್ಬಿಟ್ಟಾವ ಈಗ ಅವು. ಒಂದು ಕಾಲದೊಳಗೆ ಕಾಡಿನೊಳಗೆ ಕಲ್ಲಿನೊಳಗೆ ಅವು ಪೊಟ್ರೆ ಒಳಗೆ ಗೂಡು ಮಾಡ್ತಿದ್ವು ಅಲ್ರಿ, ಈಗ ಇಲ್ಲಿ ಗೂಡು ಮಾಡೋಕೆ ಕಲ್ಕೊಂಡ್ಬಿಟ್ಟಾವು ನಮ್ಮ ಅರ್ಬನ್ಕ್ಕೆ. ಆದ್ರೆ ದುಷ್ಪರಿಣಾಮ ಏನಾಗೈತಿ ಅರ್ಬನ್ನಿಂದ ಅಂತಂದ್ರೆ ಈ ಕಾಂಕ್ರೀಟ್ನೊಳಗೆ ಗುಬ್ಬಿಗಳಿಗೆ ಗೂಡು ಮಾಡೋಕೆ ಬರೋದಿಲ್ಲ ರೀ. ಆ ಗುಬ್ಬಿ ಗೂಡು ಮಾಡೋಕೆ ಬರೋದಿಲ್ಲ. ಯಾಕಂದ್ರೆ ಅವು ಭಾಳ ವರ್ಷದಿಂದ ಮನುಷ್ಯನ ಸಹವಾಸದೊಳಗೆ ಇದ್ದಿದ್ದರಿಂದ ಗೂಡು ಮಾಡೋದನ್ನು ಬಿಟ್ಟಿರು ಬಿಟ್ಬಿಟ್ಟು. ಈ ಕಾಡಿನೊಳಗೆ ಇರುವಂಥ ಕೆಲವು ಈ ಗುಬ್ಬಿಗಳದಾವ್ರಿ, ಅದಕ್ಕೆ ಪೆಸ್ಟೋನಿಯಾ ಅಂತ ಕರಿತೀವಿ, ಎಲ್ಲೋ ಥ್ರೋಟೆಡ್ ಸ್ಪ್ಯಾರೋ. ಆ ಎಲ್ಲೋ ಥ್ರೋಟೆಡ್ ಸ್ಪ್ಯಾರೋ ಗೂಡು ಮಾಡೋಕೆ ಕಲ್ಕೊಂಡೈತ್ರಿ ಅದು. ಯಾಕಂದ್ರೆ ಮನುಷ್ಯನಂತೆಗೆ ಬರಲಿಲ್ಲ ಅದು. ಇದು ಗುಬ್ಬಿ ಮನುಷ್ಯನಂತೆಗೆ ಬಂದದ್ದಕ್ಕೆ ಏನಾಯ್ತು ಅಂತಂದ್ರೆ ಗೂಡು ಮಾಡೋದು ಬಿಡ್ತು. ಅದಕ್ಕೆ ನಾವು ಮೊದಲ ಮಣ್ಣಿನ ಗೋಡೆ ಒಳಗೆ ಅದು ಗೂಡು ಮಾಡ್ತಿದ್ವು ಅವು. ಈಗ ಮಣ್ಣಿನ ಗೋಡೆನೂ ಹೋದವು ರೀ, ಅದಕ್ಕೆ ಗೂಡು ಮಾಡೋಕೆ ಗೊತ್ತಿಲ್ಲ ಅವಕ್ಕೆ. ಮತ್ತು ಅವನು ಉಳಿಸ್ಬೇಕಾಗಿತ್ತು ಅಂತಂದ್ರೆ ನಾವು ಕೃತಕವಾಗಿ ಗೂಡುಗಳನ್ನು ಮಾಡಿ ಸಹಾಯ ಮಾಡಿದಾಗನೇ ಉಳಿತಾವ್ರಿ, ಅರ್ಬನ್ ಏರಿಯಾಗೆ ಬರ್ತಾವೆ. ಮತ್ತು ಕಾಗೆಗಳು ಭಾಳ ಕಡಿಮೆ ಆತ್ರಿ. ಮೊದಲ ನಮ್ಮ ಊರಾಗದು ಮುಂಜಾನೆ ಮುಸ್ರಿ ಬಾಂಡೆ ಬೆಳಗುವಾಗ ಎಲ್ಲ ಮುಸ್ರಿ ಎಲ್ಲ ಹೊರಗೆ ಹೋಗಿತ್ತಿದ್ರು. ಅವಾಗ ಎಷ್ಟು ಕಾಗೆ ಬರ್ತಿದ್ರು ನಮ್ಮಲ್ಲಿ. ಈಗ ಎಲ್ಲನೂ ಪ್ಯಾಕ್ ಮಾಡ್ತಾರೋ, ಒಂದು ಡಬ್ಬಾತ್ ಹಾಕ್ತಾರೋ, ಕರೆಕ್ಟ್ ಗಾಡಿ ಬಂದಾಗ ಅದನ್ನು ಹಾಕಿಬಿಡ್ತಾರೆ. ಮುಸ್ರಿನೂ ಒಗಿದಿಲ್ಲ ಇವ್ರು. ಕಾಗಿಗೆ ಆಹಾರ ಇಲ್ಲಂಗೆ ಆಗೈತೆ ರೀ. ಕಾಗಿಗೆ ಆಹಾರ ಇಲ್ಲ ಅನ್ನೋತ್ಲೆ ಅವು ಪಾಪ ಅವು ಬಹಳ ಕಷ್ಟಕ್ಕೆ ಒಳಗಾಗಿದಾವ್ರು. ಅವು ಕಾಗಿಗಳನ್ನು ನಾವೆಲ್ಲ ಕಳ್ಕೊಂಡ್ಬಿಟ್ಟಿವಿ ಅಂತಂದ್ರೆ ಗೊತ್ತೈತಲ್ಲ ನಮಗೆ, ಕೋಗಿಲೆಗಳನ್ನು ಕಳ್ಕೊಂಡಾಗ ನಮಗೆ. ಅದಕ್ಕೆ ಅರ್ಬನ್ ಏರಿಯಾದೊಳಗಿನ ಹಕ್ಕಿಗಳು ಈಗ ಹೊಂದ್ಕೊಂಡ್ರೆ ಬದುಕ್ತಾವೆ. ಅವು ಹೊಂದ್ಕೊಳ್ಳೋದು ಭಾಳ ಕಷ್ಟ ಐತೆ. ಅವಕ್ಕೆ ನೈಸರ್ಗಿಕವಾಗಿ ಬದುಕಿದಂಥವನ್ನ ನಾವು ಒಂದು ಕೃತಕವಾದಂಥ ಒಂದು ವಾತಾವರಣದೊಳಗೆ ಬದುಕಿಸೋದು ಅಂತಂದ್ರೆ ಭಾಳ ಕಷ್ಟದ ಕೆಲಸ ರೀ.
ಪಕ್ಷಿ ವೀಕ್ಷಣೆ ಮಾಡೋದು ಯಾಕೆ ಮಹತ್ವದಂದ್ರೆ ರೀ, ಪಕ್ಷಿ ವೀಕ್ಷಕ ಬರೀ ಪಕ್ಷಿ ವೀಕ್ಷಕ ಆಗಿ ಉಳಿದಿಲ್ಲ ನಾವು, ಪಕ್ಷಿ ಸಂರಕ್ಷಕ ಆಗ್ಬೇಕಾಕೈತೆ ನಾವು. ಈಗ ನಮ್ಮಲ್ಲಿನ ಬಹಳಷ್ಟು ಜನ ಪಕ್ಷಿ ವೀಕ್ಷಕರು ಅವುಗಳನ್ನು ಹೆಂಗೆ ಜೋಪಾನ ಮಾಡಬೇಕು, ಎಂಡೇಂಜರ್ಡ್ ಯಾವುದಾವು, ಅಪಾಯದ ಅಂಚಿನೊಳಗೆ ಯಾವುದಾವು, ರೆಡ್ ಡಾಟಾ ಬರ್ಡ್ಸ್ ಯಾವುದಾವು ಅದನ್ನೆಲ್ಲ ನೋಡ್ತೇವಲ್ರಿ ನಾವು. ಅವ್ನು ಉಳ್ಸಾಕೂ ಪ್ರಯತ್ನ ಮಾಡ್ಬೇಕಾಕೈತೆ ನೋಡ್ರಿ. ಈಗ ನಾ ಆಗಲೇ ಹೇಳಿಲ್ಲ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅಂತ ಹೇಳಿ, ಆ ಗ್ರೇಟ್ ಇಂಡಿಯನ್ ಬಸ್ಟರ್ಡನ್ನು ಉಳ್ಸಾಕೆ ಎಷ್ಟು ಪ್ರಯತ್ನ ಮಾಡಕತ್ತಾರೆ ಸರ್ಕಾರದವರು ಮತ್ತು ಪಕ್ಷಿ ವೀಕ್ಷಕರೆಲ್ಲ ಕೂಡಿಕೊಂಡು. ನಮ್ಗೆ ಸೈಬೀರಿಯನ್ ಕ್ರೇನ್ಸ್ ಅಂತ ಇದ್ದವು ರೀ, ಅವು ಅಫ್ಘಾನಿಸ್ತಾನ ಮೇಲೆ ಹಾದು ಇಂಡಿಯಾಕ್ಕೆ ಮೈಗ್ರೇಟ್ ಮಾಡ್ತಿದ್ವು ರೀ. ಅಫ್ಘಾನಿಸ್ತಾನದಾಗ ಅಲ್ಲಿ ಬಂದು ಒಂದು ಕೆಲವು ಕಡೆ ಅವು ರೋಸ್ಟಿಂಗ್ ಪ್ಲೇಸ್ ಇರ್ತೈತಿಲ್ಲ ರೀ, ಅವ್ನು ಕೊಂದು ಹಾಕಿಬಿಟ್ರಿ. ಈಗ ದ್ಯಾಟ್ ಸ್ಪೀಸೀಸ್ ಈಸ್ ಎಕ್ಸ್ಟಿಂಕ್ಟ್. ಅದನ್ನು ನಾವು ಮೊದಲಾಗ ಗೊತ್ತಾಗಿತ್ತು ಅಂತಂದ್ರೆ ಉಳಿಸ್ಕೊಳಕ್ಕೆ ಶಕ್ಯತ್ತು ರೀ ನಮಗೆ. ಹಂಗೆ ಕೆಲವು ಸಂತತಿಗಳು ಭಾಳ ಅಪಾಯದ ಅಂಚಿನೊಳಗಿದಾವೆ. ಈಗ ಗುಬ್ಬಿ ಅಂತ ಹೇಳ್ತೇವೆ, ಹಳ್ಳಿಯೊಳಗೆ ಧಾನ್ಯ ಬೆಳೆಯೋ ತನಕ ಗುಬ್ಬಿಗಳಿರ್ತಾವೆ ರೀ, ಹಳ್ಳಿಯೊಳಗೆ ಮಣ್ಣಿನ ಗೋಡೆಗಳಿರೋ ತನಕ ಗುಬ್ಬಿಗಳಿರ್ತಾವೆ ರೀ. ಅಲ್ಲೇನೋ ಧಾನ್ಯವನ್ನೆಲ್ಲ ಬೆಳೆದ್ಬಿಟ್ಟು ಬರೀ ಕಬ್ಬು ಶೇಂಗಾ ಬೆಳ್ಯಾಕತ್ರು ಅಂದ್ರೆ ಆಹಾರ ಇಲ್ಲಂಗೆ ಆಕೈತಿ. ಮಣ್ಣಿನ ಗೋಡೆಯನ್ನು ಒಡೆದವರು RCC ಮಾಡಾಕತ್ರು ಅಂದ್ರೆ ಗುಬ್ಬಿಗಳನ್ನು ಹೋದವನ ರೀ, ಕಾಗೆಗಳು ಹಿಂಗೆಲ್ಲ ಹೋಗತ್ತವಲ್ಲ ರೀ. ಅವ್ನು ಉಳಿಸ್ಕೊಳ್ಳುವಂಥ ಒಂದು ಪ್ರಜ್ಞೆ ಬೇಕಾಕೈತಿ ಹುಡುಗರಿಗೆ. ಸಣ್ಣ ಮಕ್ಕಳಿಗೆ ಅದ್ರ ಬಗ್ಗೆ ಕಲ್ಪನೆ ಇತ್ತು ಅಂತಂದ್ರೆ ಅವ್ನು ಉಳಿಸ್ಕೊಳಕ್ಕೆ ಶಕ್ಯತೆ ರೀ. ಹೋಗ್ಬೇಕ್ರಿ ನಾವು. ಉಳಿಸ್ಕೊಳ್ಳಿಲ್ಲ ಅಂತಾರೆ ಮಿಲಿಯನ್ ವರ್ಷದಿಂದ ನೋಡ್ರಿ. ಈಗ ಹೊಲ್ಚರ್ ಅಂತ ಇತ್ತಲ್ಲ, ಈಗ ರಣಹದ್ದು ಎಲ್ಲಿ ಸಿಗ್ತಾವ್ರಿ ನಮ್ಗೆ? ಬರೀ 3% ರಣಹದ್ದುಗಳು ಉಳಿದವ್ರಿ. ಅವೆಲ್ಲ ಸತ್ತು ಪ್ರಾಣಿಗಳನ್ನೆಲ್ಲ ತಿಂದು ಭೂಮಿಯನ್ನು ಸ್ವಚ್ಛ ಮಾಡುವಂಥ ಒಂದು ಸ್ಕೆವೆಂಜಿಂಗ್ ವ್ಯವಸ್ಥೆ ಇತ್ತು ನಮ್ಮಲ್ಲಿ. ಜಾಡ್ಮಾಲಿಗಳ ಕೆಲಸವನ್ನು ಮಾಡ್ತಿದ್ದರು. ಈಗ ಅದು ಎಲ್ಲಿ ಅದಾವ್ರು ನಮ್ಮಲ್ಲಿ? ಈಗ ಒಂದು ಪ್ರಾಣಿ ಸತ್ತಿತ್ತು ಅಂತಂದ್ರೆ ಎಷ್ಟು ಕೆಟ್ಟ ನಾರಕ್ಕೆ ಚಲೋ ಆಕೈತಿ. ಅದ್ರ ಮೊದಲು ಹಂಗೆ ಇದ್ರಿಕಿಲ್ರಿ, ಅದನ್ನೆಲ್ಲ ಸ್ವಚ್ಛ ಮಾಡುವಂಥ ವ್ಯವಸ್ಥೆ ಇತ್ತು. ಅವನ್ನ ಉಳಿಸ್ಕೊಳಕ್ಕೆ ಶಕ್ತಿತ್ತು ನಮಗೆ. ಈಗ ಡೈಕ್ಲೋಫೆನಾಕಿನ್ ಹಾಕಿ ಪ್ರಾಣಿಗಳನ್ನು ಉಳಿಸ್ಕೊಳಕ್ಕೆ ಪ್ರಯತ್ನ ಮಾಡಿದರು. ಆ ಪ್ರಾಣಿಯ ವಿಷ ಈ ಹೊಲ್ಚರಿ ಬಂದುಬಿಡ್ತಿರೋದು. ಅದಕ್ಕೆ ಡೈಕ್ಲೋಫೆನಾಕ್ ಉಪಯೋಗ ಮಾಡೋದು ಬಿಟ್ಟಿದ್ರು ಮೊದಲ ನಾವು, ರಣಹದ್ದುಗಳು ಉಳಿತಿದ್ರು ನಮಗೆ. ಅದಕ್ಕೆ ಅದರ ಆಹಾರದ ಕಲ್ಪನೆ ನಮಗಿರ್ಬೇಕು, ಆ ಪಕ್ಷಿಗಳ ಮಹತ್ವ ಗೊತ್ತಾಗಬೇಕು. ಅವಾಗೇನಾಕೈತಿ ಅಂತಂದ್ರೆ ಅವ್ನು ಹೆಂಗೆ ನಾವು ಉಳ್ಸಾಕೆ ಶಕ್ಯತಿ ಅನ್ನೋದು ಗೊತ್ತಾಕೈತಿ ರೀ. ಬರ್ಡ್ ವಾಚಿಂಗ್ ಮಾಡೋದ್ರಿಂದ ಏನಾಕೈತಿ ಅಂದ್ರೆ ಅದರ ಸ್ಟೇಟಸ್ ಏನನ್ನೋದು ಗೊತ್ತಾಕೈತಿ ರೀ. ಎಷ್ಟು ಉಳಿದವು, ಅಪಾಯದ ಅಂಚಿನೊಳಗೆ ಅದಾವೋ ಇಲ್ಲೋ ಅದನ್ನೆಲ್ಲ ಅಭ್ಯಾಸ ಮಾಡಿ ನಾವು ಉಳಿಸ್ಕೊಳಕ್ಕೆ ಶಕ್ಯತಿ ರೀ ಅವನ್ನ. ಅದಕ್ಕೆ ನಾವು ಪಕ್ಷಿ ವೀಕ್ಷಣೆ ಮಾಡ್ಬೇಕಾಗೈತಿ ರೀ. 18, 19, 20ಕ್ಕೆ ಭಾಳಷ್ಟು ಹುಡುಗ ಬರಲಿ, ಅವರೆಲ್ಲ ಬಂದು ಪಕ್ಷಿ ವೀಕ್ಷಣೆಗಳನ್ನು ಮಾಡಲಿ. ಪಕ್ಷಿ ವೀಕ್ಷಣೆಯನ್ನು ಮಾಡಿ ಸಂರಕ್ಷಣೆಯ ಜವಾಬ್ದಾರಿ ಅವ್ರ ಮೇಲೆ ಐತಿ. ಆ ಸಣ್ಣ ಮಕ್ಕಳಿಗೆ ಗುಬ್ಬಿ ನೋಡೋದೇ ಬೆಳೆದಂಥ ಸಣ್ಣ ಮಕ್ಕಳನ್ನ ನೋಡಕತ್ತೀವ್ರಿ ನಾವೀಗ. ಅದಕ್ಕೆ ಗುಬ್ಬಿಗಳಂದ್ರೆ ಏನಪ್ಪ ಅನ್ನೋದು ತೋರಿಸುವಂಥ ಪ್ರಸಂಗ ಬರಬಾರ್ದು ನಮ್ಮ ಚಿತ್ರದಾಗ. ಆ ಒಂದು ಗುಬ್ಬಿಗೂಡು ತೊಗೊಂಡು ಹೋಗಿ ಅವ್ರ ಮನೆಗೆ ಹಾಕಿದ್ರೆ ಗುಬ್ಬಿಗಳು ಬರಬಹುದು. ಹಂಗೆ ಆ ಮಕ್ಕಳಿಗೆ ಒಂದು ಆಸಕ್ತಿ ಪ್ರೀತಿ ಬೆಳೀತು ಅಂತಂದ್ರೆ ನಮ್ಮ ಸುತ್ತಮುತ್ತಲಿನ ಎಲ್ಲ ಹಕ್ಕಿಗಳನ್ನು ಉಳಿಸೋದು ಮಕ್ಕಳಿಗೆ ಶಕ್ಯತೆ ರೀ. ಅವ್ರಿಗೆ ಆಸಕ್ತಿ ಬರ್ಬೇಕು ರೀ. ಅಂಥ ಒಂದು ಇನಿಷಿಯೇಷನ್ ಮಾಡೋದು ಈಗ ನಮ್ಮ ಕಾರ್ಯಕ್ರಮ ಐತೆ ರೀ. ಅದಕ್ಕೆ ಸಾಧ್ಯದಷ್ಟು ಮಕ್ಕಳನ್ನು ನಾವು ಲಕ್ಷ್ಯ ಕೊಟ್ಟಿದ್ದು ಮಾಡಕತ್ತೀವಿ.